ವಿರತಿಯಲಿ ಮಲ್ಲಿಕನ ಮನದೊಳು ನಾ ಮಲ್ಲಿಕನ ಮನದೊಳು ನಾ ನಿತ್ಯವು ಬೇಡುವೆ ಮಲ್ಲಿಕನ ನಿತ್ಯವು ಬೇಡುವೆ ಮಲ್ಲಿಕನ. ಮಂಗಳ, ಈ ವೃದ್ಧೆಯನ್ನು ನೋಡಿದೆಯ? ಮೃತ್ಯುವಿನ ಮುಂಭಾಗದಲ್ಲಿ ನಿಂತ ಮಹಾಶಿವ ಶರಣೆಯಂತೆ ಕಾಣುತ್ತಿದ್ದಾಳಲ್ಲವೇ? ದೇವಿ, ಮಹಾದೇವಿ, ಇವಳು ಇವಳು ನಿನಗೆ ಜನನಿಯಲ್ಲ, ಜನ್ಮದ ಒಡತಿಯೂ ಅಲ್ಲ. ಆದರೂ ಇವಳ ಮೇಲೆ ನಿನಗೇಕೆ ಇಷ್ಟೊಂದು? ಮಂಗಳ, ಪ್ರಪಂಚದಲ್ಲಿ ಅನಾಥರನ್ನು ಆಧರಿಸಿ ಅವರ ಸೇವೆ ಮಾಡುವುದು ಆರ್ಯ ಧರ್ಮ. ಕೇಳು, ನಮ್ಮ ಪ್ರಪಂಚದ ಜ್ಞಾನ ಜ್ಯೋತಿಯನ್ನು ಹತ್ತಿಸುವುದಕ್ಕೆ ನಮ್ಮಿನ ಇಂದಿನ ವಿಶ್ವದ ವೀರನಾರ್ಯರಾದ ಋಷಿಕನ್ಯೆಯರು, ಮುತ್ತೈದೆಯರು ಇವರೆಲ್ಲರೂ ಕೂಡ ಪವಿತ್ರವಾದ ಶರಣರ ಉಜ್ವಲವಾದ ಧರ್ಮವನ್ನು ಪ್ರತಿಷ್ಠೆ ಮಾಡಬೇಕು ಈ ಭೂಮಿಯಲ್ಲೆಂದು ಎಷ್ಟೋ ಪ್ರಯತ್ನ ಪಟ್ಟಿದ್ದಾರೆ. ಅಂಥ ಪವಿತ್ರವಾದ ಧರ್ಮವನ್ನು ಈ ಭೂಮಿಯಲ್ಲಿ ಪ್ರತಿಷ್ಠೆ ಮಾಡಬೇಕೆಂದೇ ನಾನಿಂದು ಈ ವೃದ್ಧೆಯನ್ನು ಸೇವೆ ಮಾಡುತ್ತಿರುವೆನು. ಮಹಾದೇವಿ, ಇವಳು ಯಾರೆಂದು ಬಲ್ಲಿರ? ಇವಳು ಹೀನ ಕುಲದವಳು. ಮಂಗಳ, ಹೀನವೆಂದು ಭಾವಿಸಿದ ನಿನ್ನ ಮನಸ್ಸು ಹೀನವಾಗಲಿಲ್ಲವೇ? ಹೀನವಾದ ಶಬ್ದವನ್ನು ಕೇಳಿ ನಿನ್ನ ಕಿವಿಗಳು ಹೀನವಾಗಲಿಲ್ಲ? ಆಗಲ್ಲ. ವಲಸಿನ ಸಮಾನ ಧರ್ಮವನ್ನು ತಿಳಿದು ಸಮಾನತೆಯಿಂದ ನಡೆಯುವುದು ಆರ್ಯ ಧರ್ಮ. ನೀನಿನ್ನು ಹೊರಡು. ದೇವಿ, ಅದು ಮಹಾರಾಜರು ಬರುವಂತಿದೆ. ನಾನಿನ್ನು ಹೋಗಿ ಬರಲೇ? ಆಗಬಹುದು. ಮಹಾರಾಜರಿಗೆ ನಮಸ್ಕರಿಸಿ. ನಿನ್ನ ಸೌಭಾಗ್ಯದ ದರ್ಶನದಿಂದ ನನ್ನ ಸಕಲ ಸಂಪತ್ತುಗಳೆಲ್ಲವೂ ನಾಶವಾದವು. ನೀನು ನನಗೆ ನಮಸ್ಕರಿಸಬೇಡ. ಮಹಾರಾಜ, ನಿಮ್ಮ ಸಕಲ ಸಂಪತ್ತುಗಳು ನಾಶವಾಗಲಿಲ್ಲ. ಅದೆಲ್ಲವೂ ಕೂಡ ಚೆನ್ನಮಲ್ಲಿಕಾರ್ಜುನನಿಗೆ ಅರ್ಪಿತವಾಯಿತು. ಆ ನಿನ್ನ ಚೆನ್ನಮಲ್ಲಿಕಾರ್ಜುನನ ಧರ್ಮಕ್ಕಾಗಿಯೇ ನಿನ್ನ ಹೇಳಿಕೆ ಅಂತ ನಡೆದುಕೊಂಡೆ. ಅದಿರಲಿ, ಇಲ್ಲಿ ಮಲಗಿರುವ ವೃದ್ಧಳಾರು? ಅವಳೋರ್ವ ಅನಾಥ ಶೂದ್ರ ಸ್ತ್ರೀ. ಅನಾಥ ಶುದ್ಧ ಸ್ತ್ರೀ? ಮಹಾದೇವಿ, ಮಹಾಶಿವಶರಣೆಯಂತೆ ಮಾತನಾಡುವ ನೀನು ಈ ಹೀನ ಕುಲದವಳನ್ನು ಅಂತಃಪುರಕ್ಕೆ ಕರೆತಂದು ಸತ್ಕರಿಸಬಹುದೇ? ಶಿವ ರಾಜ, ಹೀನಳು ಎಂದು ನುಡಿದ ನಿನ್ನ ನಾಲಿಗೆ ಹೀನವಾಗಲಿಲ್ಲವೇ? ಹೀನವಾದ ಶಬ್ದವನ್ನು ಕೇಳಿ ನಿನ್ನ ಕಿವಿಗಳು ಹೀನವಾಗಲಿಲ್ಲವೇ? ಹೀನವಾದ ವಿಚಾರಧಾರೆಯನ್ನು ಮಾಡಿ ನಿನ್ನ ಮನಸ್ಸು ಹೀನವಾಗಲಿಲ್ಲವೇ? ಹಾಗಲ್ಲ ರಾಜ, ಹಾಗಲ್ಲ. ಚೆನ್ನ ಮಲ್ಲಿಕಾರ್ಜುನ ನೆನೆದವರಿಗೆ ಹೀನವಿಲ್ಲ, ಮರೆತವರಿಗೆ ಹೀನ ಉಂಟು. ಆ ಚೆನ್ನ ಮಲ್ಲಿಕಾರ್ಜುನನು ಸದಾಕಾಲವು ತುಂಬಿರುವನು. ನನ್ನಲ್ಲಿ, ಇವಳಲ್ಲಿ ಮತ್ತು ನಿನ್ನಲ್ಲೂ ಕೂಡ. ಇದನ್ನೆಂದಿಗೂ ನೆನಪಿನಲ್ಲಿಟ್ಟುಕೋ. ಆ ಚೆನ್ನ ಮಲ್ಲಿಕಾರ್ಜುನನ ಗೊಡವೆಗೆ ನಮಗೇಕೆ ಮಹಾದೇವಿ? ಅವರೆಲ್ಲರೂ ಸಂಸಾರದ ಸುಖದಿಂದ ಬಿಡಲ್ಪಟ್ಟ ನಿರ್ಭಾಗ್ಯರು, ಪೀತಾಂಬರಗಳನ್ನು ಬಿಟ್ಟ ಪರದೇಶಿಗಳು, ಭವಸಾಗರದಿಂದ ಬಿಡಲ್ಪಟ್ಟ ಬೀದಿಯ ಭಿಕ್ಷದ ವಿಕಾರಿಗಳು. ಅವರ ಗೊಡೆಯನ್ನು ಬಿಡು ಮಹಾದೇವಿ. ನಿನ್ನನ್ನೇ ನಂಬಿ ನಿನ್ನ ರೂಪು ರುಚಿಯಲ್ಲಿ ಲೀನವಾಗಿರುವ ನನ್ನ ಮನಸ್ಸಿನ ಪಿಪಾಸೆಯನ್ನು ಇಂಗಿಸು ಮಹಾದೇವಿ, ಇಂಗಿಸು. ರಾಜ, ನಿನ್ನ ಮನಸ್ಸಿನ ಪಿಪಾಸನೆಯನ್ನು ತೀರಿಸಬೇಕಾದರೆ ನೀನು ನಿನ್ನ ಭವಿತನವನ್ನು ಬಿಟ್ಟಿರುವೆಯಾ? ಭವಿ ಎಂದರೇನು ಮಹಾದೇವಿ? ಕಾಮ ಒಂದು ಬಗೆ, ಕ್ರೋಧ ಮತ್ತೊಂದು ಬಗೆ, ಲೋಭ ಮಗದೊಂದು ಬಗೆ. ಹೇಗೆ ಹೇಗೆ ಹರಿಷಡ್ವರ್ಗಗಳು ಭವಿಯಲ್ಲವೇ ಮಹಾರಾಜ? ಕಾಮನನ್ನು ಸುಟ್ಟ ಮಹೇಶನು ತನ್ನ ಶರೀರಾರ್ಧವನ್ನು ಹರಿಷಡ್ವರ್ಗಳಿಗೆ ಮಾರಿರುವನು. ಸಾಮ್ರಾಟ್, ಹರಿಷಡ್ವರ್ಗಳು ಸುಡುಕೋಸ್ಕರವಾಗಿ ಮಹೇಶನು ತನ್ನ ದೇಹದಲ್ಲಿ ಅಗ್ನಿ ನೇತ್ರವನ್ನೇ ಹೊಂದಿರುವನು. ಇದು ಕೇವಲ ನಿನ್ನ ಅಂತ ಅಲ್ಪ ಮಾನವನ ಸಮ್ಮತಿಯಲ್ಲ. ದೇವಿ,
ನಿನ್ನ ಆಚಾರ ಪುರಾಣಕ್ಕೆ ಇಲ್ಲಿ ಅವಕಾಶವಿಲ್ಲ. ನಿನಗಾಗಿ, ನಿನ್ನ ಪ್ರೇಮಕ್ಕಾಗಿ ನನ್ನ ಭಂಡಾರದ ಸಕಲ ಐಶ್ವರ್ಯಗಳೆಲ್ಲವೂ ನಾಶವಾದವು. ದೇಶದ ಜನರಿಂದ ನಾನು ಅಪಹಾಸ್ಯಕ್ಕೀಡಾದೆ. ಅದೆಲ್ಲವನ್ನು ನಿನ್ನ ಪ್ರೇಮಾತುರದಿಂದ ಮರೆತೆ ನೀನು ಪದೇ ಪದೇ ಹಿತೋಪದೇಶವನ್ನು ಹೇಳುತ್ತಿದ್ದರೆ ಅದು ನನಗಿಡಿಸುವುದಿಲ್ಲ. ಮಹಾದೇವಿ, ನಿನ್ನಲ್ಲಿ ವಿನಯದಿಂದ ಬೇಡುವೆನು. ನನ್ನ ಮನಸ್ಸಿನ ಕಾಮದೃಷ್ಟಿಯನ್ನು ತಡೆಯಲಾರೆ. ನನ್ನನ್ನು ಸೇರಿ ಸುಖಿಸು ಮಹಾದೇವಿ, ಸುಖಿಸು. ಬರೆಯ ಪ್ರಾಂತ ನಿನ್ನದು. ಪರಮಾತ್ಮನನ್ನೇ ಒಲಿದು ಅವನ ಭಕ್ತಿಯಲ್ಲಿ ಲೀನವಾದವಳಿಗೆ ಈ ಸೆರಗು ಇದ್ದರೂ ಅಷ್ಟೇ, ಎಲ್ಲವಾದರೂ ಅಷ್ಟೇ. ಬಹಿರಂಗವಾಗಿ ನನ್ನ ಸೆರಗನ್ನು ನೀನು ಸೆಳೆಯಬಹುದು, ಆದರೆ ನನ್ನ ಅಂತರಂಗದಲ್ಲಿರುವ ಭಕ್ತಿಯ ಪರದೆಯನ್ನು ನೀನು ಸೆಳೆಯಲಾರೆ. ನನ್ನ ಅಂಗಾಂಗಗಳು ತುಂಡು ತುಂಡಾಗಿ ಕತ್ತರಿಸಲ್ಪಡಲಿ. ಸಾವಿರಾರು ಬಾರಿ ನನಗೆ ಚಿತ್ರಹಿಂಸೆ ಕೊಡಲ್ಪಡಲಿ. ನಾನು ಮಾತ್ರ ನನ್ನ ದೇವನ್ನು ನಿನಗರ್ಪಿಸಲಾರೆ. ನೀನು ಕಾಮಾದ್ರಿಂದ ಆತರಗೊಂಡರೆ ನಿನ್ನ ಕಾಮವನ್ನು ಸುಟ್ಟು ಹಾಕುವಂತ ಶಕ್ತಿ ನನ್ನದು. ನಾನದನ್ನು ಬಿಟ್ಟರೆ ನೀನು ತಡೆದುಕೊಳ್ಳಲಾರೆ. ಬರಿದೇ ಮರುಳಾಗುವೆ ಏಕೆ? ಏನಿದೆ ಇದರಲ್ಲಿ? ಬಿಳಿಯ ಚರ್ಮ, ಮೂಳೆ ಅಸ್ಥಿ ಪಂಜರ, ರಕ್ತದ ಮಡುವು. ಅದಕ್ಕಾಗಿ ಆಸೆ ಪಟ್ಟಿಯಲ್ಲವೇ ನೀನು? ಇನ್ನಾದರೂ ಬದಲಾಗಿ ಹೋಗು ಕೌಶಿಕ. ಕಣ್ಣಿಗೆ ಕಾಣದಂತೆ ಮರೆಯಾಗಿ ವಂಚಕಿ, ನಿನ್ನಿಂದ ನಿನಗೋಸ್ಕರವಾಗಿ ನನ್ನ ಭಂಡಾರದ ಸಕಲ ಐಶ್ವರ್ಯಗಳೆಲ್ಲವೂ ನಾಶವಾದವು. ದ್ರೋಹಿ, ನನಗೆ ಮುಖ ತೋರಿಸಬೇಡ. ಈ ಕ್ಷಣದಿಂದಲೇ ನೀನು ನನ್ನ ಪಟ್ಟವನ್ನು ಬಿಟ್ಟು ಹೊರಡು. ಇಲ್ಲವಾದರೆ ನಿನಗೆ ಖಂಡಿತವಾಗಿಯೂ ಶಿಕ್ಷೆ ತಪ್ಪದು. ನೀನು ನನ್ನನ್ನು ಶಿಕ್ಷಿಸುವೆಯ? ಚನ್ನಮಲ್ಲಿಕಾರ್ಜುನ, ನಿನ್ನ ಕಾರುಣ್ಯದ ಪಂಚೊಂದು ನನ್ನ ಮೇಲಿದ್ದರೆ ಸಾಕು. ಈ ಕೌಶಿಕನಂತ ಸಾವಿರಾರು ವ್ಯಾಘ್ರಗಳು ನನ್ನ ಮೇಲೆರಗಿ ಬಂದರು ಅದನ್ನು ಎದುರಿಸುವ ಶಕ್ತಿ ನನ್ನಲ್ಲಿದೆ. ಈ ದಿನ ಈ ಪ್ರಪಂಚವೇ ನನಗೆ ಶೂನ್ಯವಾಗಿ ಕಾಣುತ್ತಿದೆ. ನನ್ನನ್ನು ಮುಟ್ಟಿ ಮಲಿನ ಮಾಡಲು ನೋಡಿದೆಯಲ್ಲವೇ? ಅಂದ ಮೇಲೆ ಈ ವಸ್ತ್ರದ ಮೇಲಿನ ವ್ಯಾಮೋಹವೇ ನನಗಿಲ್ಲ. ನಾನೀಗಲೇ ಕಲ್ಯಾಣಾಭಿಮುಖವಾಗಿ ಹೊರಟು ಹೋಗುತ್ತೇನೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿರೊಡೆ ಎಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ.
ಮನೆಯ ಮಾಡಿ ಸಂತೆಯೊಳ ಸಣ್ಣದೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆ ಎಲ್ಲರಿಯ ಸಂತೆಯ ಒಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆ ಎಲ್ಲರಿಯ ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ರೇಖಾ ತೋರ್ಸಿನ್ ಬೇಡ. ಹುಲಿಯಲ್ಲಿ ಒಡೆವ ಗುರುವಿನ ಬಲೆಯ ಬಿಡಾಡಿ ಮನೆಗೂ ಮೋಜಿನಿಂದ ಮೇರೆವ ಹುಲಿಯಲ್ಲಿ ಒಡೆವ ಗುರುವಿನ ಬಲೆಯ ಕುಣಿದಾಡಿ ಒಡೆದು ಮೋಜಿನಿಂದ ಮೇರೆವ ಜೋರಾಗಿ ಒಡೆಯುತ್ತ ನಡಿದಾಡಿ ಮಾಡುತ್ತ ಜೋರಾಗಿ ಒಡೆಯುತ್ತ ನಡಿದಾಡಿ ಮಾಡುತ್ತ ಗುರು ಸೇವೆಯಿಂದಲೇ ಬಾಳುವೆವು ನಾವು ಗುರು ಸೇವೆಯಿಂದಲೇ ಬಾಳುವೆವು ಹುಲಿಯನ್ನ ಒಡೆವ ಗುರುವಿನ ಮನೆಯ ಕುಣಿದಾಡಿ ಒಡೆದು ಮೋಜಿನಿಂದ ಮೆರೆವ ಒಟ್ಟರಾಗಿ ಬಾಳುತ್ತ ಗುಡ್ಡದಲ್ಲಿ ಮೆರೆಯುತ್ತ ಒಟ್ಟರಾಗಿ ಬಾಳುತ್ತ ಗುಡ್ಡದಲ್ಲಿ ಮೆರೆಯುತ್ತ ಗುರು ಸೇವೆಯಿಂದಲೇ ಬಾಳುವೆವು ನಾವು ಗುರು ಸೇವೆಯಿಂದಲೇ ಬಾಳುವೆವು ಹುಲಿಯನ ಮನೆಯ ಗುರುವಿನ ಮನೆಯ ಕುಡಿದಾಡಿ ಒಡೆದು ಮೋಜಿನಿಂದ ಮೆರೆವ ಕುಡಿದಾಡಿ ಒಡೆದು ಮೋಜಿನಿಂದ ಮೆರೆವ ಕುಡಿದಾಡಿ ಮೆರೆದು ಮೋಜಿನಿಂದ ಮೆರೆವ. ಬಾರೋ ಬಾರೋ ಕಲ್ಲೊಡೆಯಣ್ಣ ಬಾ. ಓ ಮಾದ, ನಿಂದೇನೋ ಕೆಲಸ? ನಂದೇನಣ್ಣ ಊಟ ತಿಂಡಿ ತರೋದು. ಅದೆಲ್ಲೇ ಆರ್ಮಗ ಇನ್ನೂ ಬರಲೇ ಇಲ್ವಲ್ಲ? ನೀರ್ ತರಕ್ ಹೋಗಿದ್ದಾನೆ. ನೀರ್ ತರಕ್ ಹೋಗಿದ್ದಾನೆ. ಹೊಡಿ ಹೊಡಿ ಬೇಗ. ಹೊಡಿ ಹೊಡಿ ಕಲ್ಲೊಡಿ ಆಯ್ತು. ಜ್ಞಾನಂ ಸುಜ್ಞಾನಂ ಆಹಿ ಸದಾ ಜೀವಂ ನವ ಜೀವನ ಸುಜ್ಞಾನಂ ಸುಜ್ಞಾನಂ ಆಹಿ ಸದಾ ಜೀವಂ ನವ ಜೀವನ ಸುಜ್ಞಾನಂ ಸುಜ್ಞಾನಂ